ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗೂ ನಿನ್ನದೇ, ಮುಳುಗದಿರಲಿ ಬದುಕು. ಇಲ್ಲಿ ನಿನ್ನದೇ ನಿನ್ನದೇ ಅಂತ ಕವಿ ದೇವರಿಗೆ ಅಡ್ರೆಸ್ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೆ. ಮೊನ್ನೆ ಮತ್ತೆ ಓದಿದಾಗ ನಿನ್ನದೇ ಅಂತ ನನಗೆ ಹೇಳ್ತಿದ್ದಾರೆ ಅನ್ನಿಸ್ಬಿಡ್ತು. ಪ್ರತಿ ಓದುಗರಿಗೂ ಹಾಗೆಯೇ ಅನ್ನಿಸ್ಬೇಕು. ಎಲ್ಲವೂ ನಿನ್ನದೇ ಆಗಿದೆ, ನಿನ್ನ ಕೈಯಲ್ಲೇ ಇದೆ, ಅದನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನಿನ್ನದೇ ಎಂಬ ಮೌನವಾದ ಅರ್ಥ ಇಲ್ಲಿದೆ. ಬೆಳಕು ಮತ್ತು ಬದುಕು ಪದ್ಯದ ಕೇಂದ್ರ ಬಿಂದುಗಳು. ಬೆಳಕು ಆರದಿರಲಿ ಎಂದು ಮೊದಲು ಕೇಳಿ, ಬದುಕು ಮುಳುಗದಿರಲಿ ಎಂದು ಹಾರೈಸುತ್ತದೆ ಈ ಪದ್ಯ. ಬೆಳಕು ಒಳಗಿನ ಚೇತನ, ಬದುಕು ಸಂಪೂರ್ಣ ಮಾನವ ಅನುಭವ. ಇಲ್ಲಿ ಕವಿತೆಯಾಗುವ ವಿಸ್ಮಯ ಇರುವುದು ನೇರ ಅರ್ಥದಿಂದ ರೂಪಕಕ್ಕೆ ತಿರುಗುವ ಕ್ಷಣದಲ್ಲಿ. ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು. ಇಲ್ಲಿ ದೀಪ ಮತ್ತು ಗಾಳಿ ಕೇವಲ ಭೌತಿಕ ವಸ್ತುಗಳಲ್ಲ, ಅವು ಜೀವನದ ಹೊಣೆಗಾರಿಕೆಗಳು, ಅವಕಾಶಗಳು, ಶಕ್ತಿ ಮತ್ತು ಪರಿಸ್ಥಿತಿಗಳು ಎಂಬ ಅರ್ಥದತ್ತ ವಿಸ್ತರಿಸುತ್ತವೆ. ಅದೇ ರೀತಿ ಕಡಲೂ ನಿನ್ನದೇ, ಹಡಗೂ ನಿನ್ನದೇ, ಮುಳುಗದಿರಲಿ ಬದುಕು. ಇಲ್ಲಿ ಮಾತು ಸಮುದ್ರಯಾನದ್ದು ಅಲ್ಲ, ಅದು ಜೀವನ ಯಾತ್ರೆಯ ಬಗ್ಗೆ. ಹೀಗೆ ಅರ್ಥ ಜಿಗಿಯುವ ಬಿಂದುವೇ ಇದನ್ನು ಕವಿತೆಯನ್ನಾಗಿಸುತ್ತದೆ. ಪದ್ಯವು ವಸ್ತುಗಳಿಂದ ಜೀವನಕ್ಕೆ ತಿರುಗುವ ಸ್ಥಳದಲ್ಲೇ ಕಾವ್ಯವಾಗುತ್ತದೆ. ಒಂದು ಅರ್ಥದಲ್ಲಿ ಆರಂಭವಾಗಿ ಅನೇಕ ಅರ್ಥಗಳಿಗೆ ಬಾಗಿಲು ತೆರೆಯುತ್ತವೆ. ದೀಪ ಬೆಳಕು ಕೊಡುವ ವಸ್ತು ಅಷ್ಟೇ ಅಲ್ಲ, ಆಸೆ, ಆತ್ಮವಿಶ್ವಾಸ, ಜೀವಂತಿಕೆ, ಒಳಗಿನ ಚೇತನ. ಆರದಿರಲಿ ಬೆಳಕು ಎಂದರೆ ನಮ್ಮೊಳಗಿನ ನಂಬಿಕೆ ಆರಬಾರದು ಎಂದು. ಗಾಳಿ ದೀಪ ಉರಿಯಲು ಬೇಕಾದದ್ದು. ಇಲ್ಲಿ ಅದು ಪರಿಸ್ಥಿತಿ, ಸಮಾಜ, ಅದೃಷ್ಟ, ಬೆಂಬಲ, ಕೆಲವೊಮ್ಮೆ ವಿರೋಧವೂ ಆಗಬಹುದಾದ ಶಕ್ತಿ. ಗಾಳಿಯೂ ನಿನ್ನದೇ ಎಂದರೆ ಪರಿಸ್ಥಿತಿಗಳ ನಿಯಂತ್ರಣ ನಿನ್ನ ಕೈಯಲ್ಲಿದೆ ಎಂಬ ಸೂಚನೆ. ಕಡಲು, ಸಾಗರ ಅಂದರೆ ಜೀವನದ ಆಳ, ಸವಾಲುಗಳು, ಭಯ, ಅನಿಶ್ಚಿತತೆ. ಕಡಲು ನಿನ್ನದೇ ಎಂದರೆ ಸವಾಲುಗಳಿಗೆ ಬೆನ್ನು ತೋರದೆ ಅವುಗಳನ್ನು ಸ್ವೀಕರಿಸುವ ಧೈರ್ಯ. ಹಡಗು ಸಾಗಾಣಿಕೆ ಉಪಕರಣ, ಆದರೆ ಇಲ್ಲಿನ ವಿಸ್ತೃತ ಅರ್ಥ ಕೌಶಲ್ಯ, ತಯಾರಿ, ವಿವೇಕ, ಜೀವನದ ಸಾಧನಗಳು. ಹಡಗು ನಿನ್ನದೇ ಎಂದರೆ ಬದುಕನ್ನು ದಾಟುವ ಸಾಮರ್ಥ್ಯವೂ ನಿನ್ನಲ್ಲೇ ಇದೆ ಎಂದು ಅರ್ಥ. ನಿನ್ನದೇ ಎಂಬ ಪುನರಾವೃತ್ತಿಯಲ್ಲಿ ಈ ಪದ್ಯದ ಶಕ್ತಿ ಇದೆ ಅಲ್ಲವೇ?